ಈ ಕ್ಯೂಟ್ ಫ್ರಿಡ್ಜ್ ಮ್ಯಾಗ್ನೆಟ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಇತ್ತೀಚೆಗೆ ಎಲ್ಲ ಫಂಕ್ಷನ್ಸಲ್ಲೂ ಈ ಥರ ಅರಿಶಿನ ಕುಂಕುಮ ಪ್ಯಾಕೆಟ್ಸ್ನ ಕೊಡ್ತಾರೆ. ಸೊ ಇದನ್ನು ಯಾವ ರೀತಿಯಾಗಿ ಫ್ರಿಡ್ಜ್ ಮ್ಯಾಗ್ನೆಟ್ ಆಗಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲು ಇದಕ್ಕೆ ಅಟ್ಯಾಚ್ ಆಗಿರುವಂತಹ ಬಾಟಲ್ಸ್ನ ರಿಮೂವ್ ಮಾಡ್ಕೊಳ್ಳೋಣ. ಹಿಂದೆ ಒಂದು ವಯರ್ ಇರುತ್ತೆ, ಅದನ್ನು ಜಸ್ಟ್ ಟ್ವಿಸ್ಟ್ ಮಾಡಿದ್ರೆ ಸಾಕು, ನಿಮಗೆ ಬಾಟಲ್ಸು ಈಸಿಯಾಗಿ ರಿಮೂವ್ ಆಗುತ್ತೆ. ಸೊ ಈ ಕಟ್ಔಟ್ ಏನಿದೆ ಆ ಕಟ್ಔಟ್ನ ನಾವು ಆ್ಯಕ್ಚುಲಿ ಮ್ಯಾಗ್ನೆಟ್ ಆಗಿ ಮಾಡೋದು. ಬಟ್ ಬಾಟಲ್ಸ್ನ ಸಹ ನೀವು ಬೇರೆ DIY ಪ್ರಾಜೆಕ್ಟ್ಸ್ಗೆ ಯೂಸ್ ಮಾಡ್ಕೋಬಹುದು. ಸೊ ನಮಗೆ ಅಮೆಝಾನಲ್ಲಿ ಎಲ್ಲ ಕಡೆ ಈ ಥರ ಮ್ಯಾಗ್ನೆಟಿಕ್ ಶೀಟ್ ಸಿಗುತ್ತೆ. ಆ ಶೀಟ್ನ ಲಿಂಕ್ ನಾನು ನಿಮಗೆ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಕೋಬೋದು ಬೇಕಾದರೆ. ಅದನ್ನು ನೀವು ಯಾವ ಶೇಪ್ ಬೇಕಾದರೂ ಯಾವ ಸೈಜಿಗೆ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಹಿಂದೆ ಆಲ್ರೆಡಿ ಗಮ್ ಅಟ್ಯಾಚ್ ಆಗಿರುತ್ತೆ, ಅದಕ್ಕೆ ನೀವು ಜಸ್ಟ್ ಒಂದು ಸ್ಟಿಕ್ಕರ್ ತೆಗೆದ್ರೆ ಸಾಕು, ಅಲ್ಲಿ ಗಮ್ ಇರುತ್ತೆ. ನೀವು ಆ ಗಮ್ ಇರೋ ಸೈಡ್ನ ಆ ಕಟ್ಔಟ್ಗೆ ಮೆತ್ತಿಸ್ಕೋಬೇಕು. ಸೊ ಅದು ಅಂಟಿಸಿದ್ದಾದಮೇಲೆ ನಿಮಗೆ ಫ್ರಿಡ್ಜ್ ಮ್ಯಾಗ್ನೆಟ್ ರೆಡಿ ಇರುತ್ತೆ. ಬನ್ನಿ ಇದು ಹೇಗೆ ವರ್ಕ್ ಆಗುತ್ತೆ ನೋಡೋಣ.